ಮಾಧ್ಯಮದ ಮುಖಾಂತರ ನಾವಿಲ್ಲಿ ಎಸ್ಐಟಿ ತನಿಖೆ ಬೇಡ ನಮಗೆ ಇಲ್ಲಿ, ಇದು ಸರ್ಕಾರದ ಪರವಾಗಿ ಒಂದು ಪಕ್ಷದ ಪರವಾಗಿ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ಅವರ ಮೇಲಧಿಕಾರಿಗಳ ಮೊಬೈಲ್ಗೆ ಸಾವಿರಾರು ಫೋನ್ಗಳು ಬರ್ತಾ ಇದಾವೆ, ರಾಜಕಾರಣಿಗಳ ಫೋನ್ಗಳು, ಅಧಿಕಾರಿಗಳ ಫೋನ್ ಬರ್ತಾ ಇದೆ, ಮಿನಿಸ್ಟರ್ಗಳ ಫೋನ್ ಬರ್ತಾ ಇದೆ, ಮುಖ್ಯಮಂತ್ರಿಗಳ ಫೋನ್ ಬರ್ತಾ ಇದೆ, ಉಪಮುಖ್ಯಮಂತ್ರಿ ಫೋನ್ ಬರ್ತಾ ಇದೆ ಅಲ್ಲಿ. ಹಾಗಾಗಿ ಇದು ಪ್ರಾಮಾಣಿಕತೆ ಪಾರದರ್ಶಕವಾಗಿ ಚುನಾವಣೆ ಇದು ತನಿಖೆ ನಡೆಯಲ್ಲ ಅಲ್ಲಿ. ಈ ಪ್ರಕರಣವನ್ನು ಮಾನ್ಯ ಮುಖ್ಯಮಂತ್ರಿಗಳೇ ದಯಮಾಡಿ ನೀವು ಸಿಬಿಐಗೆ ವಹಿಸಿ. ನೀವು ವಹಿಸಿಲ್ಲ ಅಂತಂದ್ರೆ ನಾವು ಬೇರೆ ದಾರಿಯನ್ನು ನಮ್ಮ ವಕೀಲರವೆಲ್ಲ ಹಿಡಿದು ಈ ಪ್ರಕರಣ ಸಿಬಿಐಗೆ ನಾವು ಕನ್ವರ್ಟ್ ಮಾಡಿಸ್ಕೋತೀವಿ. ನಮ್ಮಲ್ಲಿ ಆದ್ರೆ ಹತ್ತು ಮೀಟಿಂಗ್ ಅಲ್ಲಿ ನಿಮ್ಮ ಅಪಸ್ವರ ಯಾಕಿರ್ಲಿಲ್ಲ, ಆಕ್ಷೇಪ ಯಾಕಿರ್ಲಿಲ್ಲ? ನಿಮ್ಮನ್ನು ಕರೀತಾ ಇರುವಂತದ್ದು ಡಿ ಕೆ ಶಿವಕುಮಾರ್ ಅಂತ ಟೀಮ್ ಅಂತ ಪದೇ ಪದೇ ಹೇಳ್ತಾರೆ. ಹತ್ತು ಮೀಟಿಂಗ್ ಇಲ್ಲದೆ ಇರುವಂತದ್ದು ಇವತ್ತೇ ಯಾಕೆ ಹೊರಗಡೆ ಬಂದ್ರು? ಒಂದು ವಿಚಾರ ನೋಡಿ, ಒಂದೊಂದು ಟೈಮಲ್ಲಿ ಒಂದೊಂದು ರೀತಿಯಲ್ಲಿ ನಮ್ಮ ಜೊತೆ ಮಾತನಾಡ್ತಾರೆ. ನಾವು ಬಟ್ಟೆ ಏರ್ ಮಾಡಬಹುದು ಅಷ್ಟೇ, ಅವ್ರ ಭಾವನೆಗಳನ್ನ ಅರ್ಥ ಮಾಡ್ಕೋಬಹುದು. ನಾವಲ್ಲಿ ರಿಪ್ಲೈ ಕೊಡಬೇಕಾದ ಯಾವಾಗ ಅಂತಂದ್ರೆ ಫೈನಲ್ ಆದ್ಮೇಲೆ ರಿಪ್ಲೈ ಕೊಡಬೇಕಾದ್ರೆ ನಾವಲ್ಲಿ. ಹಾಗಾಗಿ ನಾನು ವಕೀಲರಾಗಿ ನಾನಲ್ಲಿ ಅವ್ರು ಹೇಳಿದ್ದ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಅವ್ರು ಯಾರ್ಯಾರನ್ನ ಆರೋಪಿಯಾಗಿ ಸಿಗಾಕ್ಸ್ಬೇಕಂತ ಹೇಳಿದ್ದಾರೆ, ಯಾರ್ಯಾರನ್ನ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನೆಲ್ಲ ಚರ್ಚೆ ಆಗಿದೆ ಅಲ್ಲಿ. ಹಾಗಾಗಿ ನಾನಲ್ಲಿ ಈ ಡಾಕ್ಯುಮೆಂಟ್ಸ್ ಅನ್ನ ನಾನು ಎಸ್ಐಟಿ ಕೊಟ್ಟರೆ ಪ್ರಯೋಜನ ಆಗಲ್ಲ ಅಲ್ಲಿ. ಇಲ್ಲ ನ್ಯಾಯಾಂಗ ತನಿಖೆ ಕೊಡಿ ಇಲ್ಲ ಅಂತಂದ್ರೆ ಸರ್ ಟಾರ್ಗೆಟ್ ಓನ್ಲಿ ಮೋದಿಜಿ, ಟಾರ್ಗೆಟ್ ಮೋದಿಜಿ. ಕೇಂದ್ರ ಸರ್ಕಾರದಲ್ಲಿ ಮೋದಿಜಿ ಅವರನ್ನ ಮನಸ್ಬೇಕು, ಮತ್ತೆ ಮೋದಿಜಿ ಜೊತೆ ಕರ್ನಾಟಕದ ಕೈ ನಡೆಸಿದ ಕುಮಾರಸ್ವಾಮಿ ಅವರನ್ನ ಮಟ್ಟ ಹಾಕ್ಬೇಕು. ಕುಮಾರಸ್ವಾಮಿ ಅದೇನು ಅವ್ರು ಮಾಡ್ಕೊಳ್ಳಿ, ನಮಗೆ ಬೇಡ. ಅದು ನನಗೆ ಸಂಬಂಧದ ವಿಚಾರ, ಅದು ಕುಮಾರಸ್ವಾಮಿ ಏನ್ ಮಾಡ್ಕೊತಾರೆ ಬಿಡ್ತಾರ ಅದ್ರಲ್ಲಿ. ಆದ್ರೆ ನಾನು ಒಬ್ಬ ಪಕ್ಷದ ಇಷ್ಟವಂತ ಕಾರ್ಯಕರ್ತನಾಗಿ, ನನ್ನಲ್ಲಿ ಪ್ರಾಮಾಣಿಕ ಕಾರ್ಯಕರ್ತನಾಗಿ, ಆ ಇದೇ ಪಕ್ಷದಿಂದ ನನ್ನಲ್ಲಿ ಅಲ್ಲಿ ಸ್ಪರ್ಧಿಸಿ ಸೋತಿರುವಂತ ವ್ಯಕ್ತಿಯಾಗಿರೋದ್ರಿಂದ ನನಗೆ ನನ್ನ ಮೇಲೆ ಇವರು ಆರೋಪ ಮಾಡಿ ನನ್ನನ್ನೇ ಆರೋಪಿಯಾಗಿ ಸಿಗಾಕ್ಸಕ್ ಹೋಗ್ತಾ ಇದ್ದಾರೆ ಅಂತ ಅಂದ್ಮೇಲೆ, ಮತ್ತೆ ಅದಕ್ಕೆ ಎಸ್ಐಟಿ ಅಧಿಕಾರಿಗಳ ಮುಂದೆ ನಾನು ಎಲ್ಲಾ ದಾಖಲೆ ಕೊಟ್ಟು ಕೂಡ, ವಿಡಿಯೋ ಕೊಟ್ಟಿದ್ದೀನಿ, ಆಡಿಯೋ ಕೊಟ್ಟಿದ್ದೀನಿ, ಎಲ್ಲಾ ದಾಖಲೆ ಕೊಟ್ಟರು ಕೂಡ ಅಲ್ಲಿ ಮತ್ತೆ ನೋಟಿಸ್ ಕೊಟ್ಬಿಟ್ಟು ಕರೆಸ್ಬಿಟ್ಟು ಅಲ್ಲಿ ಅವ್ರನ್ನ ಏವನ್ ಆರೋಪಿ ಮಾಡಿ ಅಂತ ಹೇಳ್ತಾರೆ ಅಂತಂದ್ರೆ, ನಿಜವಾದ ಆರೋಪಿ ನೀವರೇ ಬಚ್ಚಿಟ್ ಮಾಡಿಕೊಂಡವ್ರೆ? ಹಾ, ನಿಜವಾಗಿ ಅವ್ರನ್ನ ಕರ್ಕೊಬತ್ತಾರ ದಿವ್ರಯ್ಯ? ನಿಜವಾಗಿ ಅವ್ರಿಗೆ ಬೇಕಾದಂತ ಫೈನಾನ್ಸ್ ಫೀಡ್ ಮಾಡ್ತಾರ ದಿವ್ರಯ್ಯ? ಅವ್ರಿಗೆ ಯಾರ್ಯಾರ ಮನೆಗೆ ಎಷ್ಟು ದುಡ್ಡು ಕೊಡ್ಬೇಕಂತ ದುಡ್ಡು ಕಳಿಸ್ತಾರ ದಿವ್ರಯ್ಯ? ಮಧ್ಯವರ್ತಿಗಳಿಂದ ಯಾರು ಸಂತಸ್ತ ಮಹಿಳೆಯಲ್ಲಿ ಕರ್ಕೊಬತ್ತಾರಲ್ಲ, ಅವ್ರಿಗೆ ಹಣ ಹಣ ಫೀಡ್ ಮಾಡ್ತಾ ದಿವ್ರಯ್ಯ? ಬೇರೆ ಯಾರು ಅಲ್ಲ, ಅವ್ರು ಕೇಳ್ಬೇಕು. ಯಾರು ಸಂತಸ್ತ ಮಹಿಳೆಯರವರಲ್ಲ, ನೀವು ಯಾರು ನಿಮ್ಮ ಆಸನದ ಯಾರು ಮಾಧ್ಯಮ ಸ್ನೇಹಿತಿದ್ರೆ ಬೇಲೂರ್ಗೆ ಹೋಗಿ ಕೇಳಿ. ಬೇಲೂರ್ಗೆ ಅಲ್ಲಿ ಅರೇಳ್ಳಿ ಅಂತ ಊರಿದೆ. ಅಲ್ಲಿ ಅರೇಳ್ಳಿ ಊರಲ್ಲಿ ಯಾರು ಹೋಗಿದ್ದು, ಯಾರು ಭೇಟಿ ಮಾಡಿ, ಯಾರನ್ನ ಕರ್ಕೊಂಡ್ರು ಅಂತೇಳಿ ಯಾರಿದ್ದು ಕೊಟ್ರೆ ಸತ್ಯ ಗೊತ್ತಾಗ್ತದೆ ನಿಮಗೆ. ನಾನು ಹೇಳಿದ್ರೆ ದ್ವೇಷ ಕೇಳ್ತೇನೆ ಅಂತಾರೆ, ಆ ಪಕ್ಷ ವಿರೋಧ ಮಾತಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ನಿಮ್ಮ ಮಾಧ್ಯಮ ಎಲ್ಲಾ ಕಡೆ ಇದೆ, ಹೋಬಳಿ ವ್ಯವಸ್ಥೆ ನಿಮ್ಮ ನೈತಿ. ಅಲ್ಲಿ ಅರೇಳ್ಳಿ ಗ್ರಾಮದಲ್ಲಿ ಅಲ್ಲಿ ಹೋಗಿ, ಅಲ್ಲಿ ಯಾರು ಇಲ್ಲಿಂದ ಹೋಗಿದ್ದು, ಎಷ್ಟು ಗಾಡಿ ಹೋಗಿದ್ದು, ಅಲ್ಲಿ ಎಷ್ಟು ಹಣ ಫೀಡ್ ಮಾಡಿದ್ರೆ. ಆಮೇಲೆ ಸ್ಕೈ ಬರ್ಡ್ ಅಂತ ಹೋಟೆಲ್ ಹಾಸನಲ್ಲಿ, ಸ್ಕೈ ಬರ್ಡ್ ಹೋಟೆಲ್ ಅಲ್ಲಿ ಇದೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರುವಂತಹ ಶ್ರೇಯಸ್ ಪಟೇಲ್ ಅವರು ಯಾವ ಸಂತ್ರಸ್ತ ಮಹಿಳೆಯನ್ನು ಕರ್ಕೊಂಡ್ರು, ಮತ್ತೆ ಆ ಸಂತ್ರಸ್ತ ಮಹಿಳೆ ಕೈಯಲ್ಲಿ ಎಫ್ಐಆರ್ ಆಗಿದೆ ಇವತ್ತು. ಆ ಮಹಿಳೆ ಹತ್ರ ಎಷ್ಟು ಅವರು ಮಾತಾಡಿದ್ದಾರೆ, ಸಿಸಿ ಕ್ಯಾಮೆರಾ ರೆಕಾರ್ಡ್ ಆಗಿದೆ ಅಲ್ಲಿ. ನಿಮ್ಮ ಕಿಡ್ನಾಪ್ ಮಾಡಿರೋ ದಿವ್ರೇನಾ? ಯಾರು ಕಿಡ್ನಾಪ್ ಮಾಡಿದ್ರು? ಈ ಅವ್ರದ್ದು ಕೆ ಆರ್ ನಗರ ಕಡೆ ಅದು. ಇದು ನಮ್ದು ಹಾಸನದ ಹತ್ರ ಮಾತಾಡ್ತಾರೆ. ನಾವಿದು ಕೆ ಆರ್ ನಗರ ಕಡೆ ಆಗಿದ್ದಾರೆ ಹಾಸನದಲ್ಲಿ. ಯಾಕೆ ನಾನು ಯಾಕೆ ಇಷ್ಟು ನಾನು ಬಹಳ ಇದಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರಕರಣದ ದಿಕ್ಕನ್ನೇ ಚೇಂಜ್ ಮಾಡ್ತಾವ್ರಿ ಇವರಲ್ಲಿ. ನನ್ನ ಪ್ರಕಾರ ಈ ನನ್ನೊಬ್ಬನ ಸಿಗಿ ಹಾಕ್ಸ್ಬಿಟ್ಟು ನಾಳೆ ಕ್ಲೋಸ್ ಮಾಡ್ಬೇಕಲ್ಲ ಲೆಕ್ಕ ಇವರಲ್ಲಿ. ದೇವರ ಮತ್ತೆ ಯಾಕಂಡಾಯ್ತು ಸರ್? ಸಿಬಿಐಗೆ ಕೊಡಕ್ ಬೇಕಾದಂತ ಬಲಿಷ್ಠವಾದ ದಾಖಲಾತಿಗಳಿದಾವೆ ಸರ್, ಕೊಡಕ್ಕಾಗಲ್ಲ. ನಾವು ನಾಳೆ ನಮ್ಮ ಸೀನಿಯರ್ಸ್ ನಾವೆಲ್ಲರೂ ಕುಳಿತು ಮಾತಾಡಿ ನಾವಲ್ಲಿ ನಾವು ಒಂದು ರೆಪ್ರೆಸೆಂಟೇಷನ್ ನ ಯಾರಿಗೆ ಓ ಮಿನಿಸ್ಟರ್ ಕೊಡ್ತೀವಿ, ಚೀಫ್ ಮಿನಿಸ್ಟರ್ ಕೊಡ್ತೀವಿ, ಗವರ್ನರಿಗೆ ಕೊಡ್ತೀವಿ ನಾವಲ್ಲಿ, ಚೀಫ್ ಸೆಕ್ರೆಟರಿ ಕೊಡ್ತೀವಿ ನಾವಲ್ಲಿ, ಇದ್ರ ಮೇಲೆ ಈ ತರ ಮಾಡಿ ಅಂತ ಹೇಳಿ. ಹೋಮ್ ಡಿಪಾರ್ಟ್ಮೆಂಟ್ ಯಾವ್ದು ಮಾಡಲಿಲ್ಲ ಅಂದ್ರೆ ಅದೇ ರೆಪ್ರೆಸೆಂಟೇಷನ್ ಮೇಲೆ ನಾವಲ್ಲಿ ಹೈಕೋರ್ಟ್ಗೆ ಒಂದು ರಿಟ್ ಹಾಕ್ತೀವಿ ನಾವಲ್ಲಿ. ಹೈಕೋರ್ಟ್ ರಿಟ್ ಪಿಟಿಷನ್ ಹಾಕಿ ನಾವಲ್ಲಿ ಹೈಕೋರ್ಟ್ ಇಂದ ಸಿಗ್ನಿ ಫಾರ್ ಡೈರೆಕ್ಷನ್ ತಗೋತೀವಿ ನಾವಲ್ಲಿ ತಗೊಂಡು. ಈ ಪ್ರಕರಣ ಯಾಕೆ ಈ ಪ್ರಕರಣದಲ್ಲಿ ನಾವಲ್ಲಿ ಸಿಬಿಐ ಕೇಳ್ತಿದ್ವಿ ಅಂದ್ರೆ ಎಕ್ಸ್ಪ್ರೆಷನ್ ಕೋರ್ಟ್ಗೆ ಕೊಡ್ತೀವಿ ನಾವಲ್ಲಿ. ಸೊ ಹಾಗಾಗಿ ಸರ್ ವಿಡಿಯೋ ರಿಲೀಸ್ ಆದ್ಮೇಲೆ ಯಾವ್ದು ಇದು ಅಚ್ಚಿದ ವಿಡಿಯೋಗಳ ಈಗ ಸರ್? ನಿನ್ನೆ ಅಲ್ಲ ಮೊನ್ನೆ? ಹೌದು ಅದೇ ನಿನ್ನೆ ಅಲ್ಲ ಮೊನ್ನೆ ಡೇಟ್ 29ನೇ ತಾರೀಕು ಮಧ್ಯರಾತ್ರಿ 12:48. ಯಾವ್ದು ಸರ್ ಬಿಡುಗಡೆ ಅಂತಲ್ಲ ಸರ್, ಒಂದ್ ನಿಮಿಷ ಪೆಂಡ್ರೆ ವಂಚಿರೋದು ಯಾರು?
ಒಪ್ಕೊತಾರಲ್ಲ ಬಿಟ್ಟಿದೀವಿ ನಾವೇ ಅಂತ ಹೇಳ್ತಾರಲ್ಲ, ಇಷ್ಟಾರು ಮಾಡಿದೀವಲ್ಲ ಪಣ ಅಂತಂದ್ರೆ ಅರ್ಥ ಏನು ಸರ್? ಅಲ್ಲ ಇಷ್ಟಾರು ಸರ್, ಇದೊಂದು ತನಿಖೆ ಅಲ್ಲ, ನ್ಯಾಯಾಂಗ ತನಿಖೆ ಅಲ್ಲ. ಸಿಬಿಐ ಇಂಕ್ವೈರಿ ಯಾವ್ದಕ್ಕೆ ಹಾಕಿದ ಕೂಡ ನಾನು ಒಂದು ಪ್ರೂಫ್ ಸಿಗಲ್ಲ ನನ್ನಲ್ಲಿ, ನಾನು ಯಾರು ನೋಡಕ್ಕೆ ಬಿಟ್ಟಿಲ್ವಲ್ಲ ಅನ್ನೋದು. ಆಮೇಲೆ ಇನ್ನೊಂದು ಅವಳು ಮಾಧ್ಯಮ ಮಾಧ್ಯಮ ಹೇಳ್ತೀನಿ ಅಲ್ಲಿ, ಇವತ್ತು ವಿಡಿಯೋ ಬರ್ತಾರೆ ಯಾವ್ದು ಕೂಡ ನನ್ನ ಪೆಂಡ್ರೋಲ್ ಇರೋ ವಿಡಿಯೋಗಳಲ್ಲ. ಇವತ್ತೇ ನಮ್ಮ ಪೆಂಡ್ರೋಲ್ ವಿಡಿಯೋ, ಆ ವಿಡಿಯೋ ಇಲ್ವೇ ಇಲ್ಲ. ಇವತ್ತು ಭಯಂಕರ ವಿಡಿಯೋಗಳು ಬರ್ತಾ ಇದ್ದಾವೆ, ಅವತ್ತು ಸಿನಿಮಾ ನಟಿಗಳು ಬರ್ತಾವೆ, ಸೀರಿಯಲ್ ಆಕ್ಟ್ರೆಸ್ಗಳು ಬರ್ತಾವೆ ಅಲ್ಲಿ. ನನ್ನ ಹತ್ರ ಇರೋ ವಿಡಿಯೋಗಳಲ್ಲಿ ಕೋರ್ಟ್ಗೆ ಎಷ್ಟು ಬೇಕು ಅಷ್ಟೇ ಕೊಟ್ಟನೆ ಕಿಲಾಡಿ ಅವನು, ದೊಡ್ಡ ಕತಾರ್ನ ಕಿಲಾಡಿ ಅವನಲ್ಲಿ. ಅಲ್ಲಿ ಕೊಟ್ಟಿರೋ ವಿಡಿಯೋಗಳಲ್ಲಿ ನಾಲ್ಕು ಮಾತ್ರ ವಿಡಿಯೋ ಇದೆ, ಮಿಕ್ಕೆಲ್ಲ ಪಿಕ್ಚರ್ ಅವೆ ಅಲ್ಲಿ. 2296 ಪಿಕ್ಚರ್ಗಳು ಅವೆ ಅಲ್ಲಿ, ಅದೇನು ಒಬ್ಬೊಬ್ರದ್ದು 10 ಸಲ 20 ಸಲ ಹಾಕಿ ಬಂದರಂತವು. ಈ ಮೊನ್ನೆ ನಮ್ಗೆ ಯಾರು ನಮ್ಮ ಸ್ನೇಹಿತರು ನೋಡಿದ್ರಲ್ಲಿ ಏನು ಭಯಂಕರ ವಿಡಿಯೋಗಳು ಬರ್ತಾವೆ ಇಲ್ಲಿ. ರಾಜ್ಯ ಸರ್ಕಾರ ಇಷ್ಟೆಲ್ಲ ಆದ್ರೂ ಕೂಡ ನೋಡಿ, ನಮ್ದು ಹೈಟೆಕ್ ಟೆಕ್ನಾಲಜಿ ಇದೆ ಅಲ್ಲಿ. ಒಂದ್ ಸೆಕೆಂಡ್, ಇದು ಫೋಲ್ಡರ್ ಇದೆಯಲ್ಲ ಸರ್, ಅಲ್ಲಿ ನಂಬರ್ ಆಫ್ ಫೋಲ್ಡರ್ಸ್ ಇದೆಯಲ್ಲ ನೋಡಿ. ರಾಜ್ಯ ಸರ್ಕಾರದಲ್ಲಿ ಹೈಟೆಕ್ ಟೆಕ್ನಾಲಜಿ ಇರುವಂತ ಒಂದು ಸೈಬರ್ ಕ್ರೈಮ್ ಇದೆ ಅಲ್ಲಿ. ಡೈಲಿ ವಿಡಿಯೋ ರಿಲೀಸ್ ಆಗಿ ಅಂತ ತಡಿತಾ ಇಲ್ಲ ಅವರಲ್ಲಿ. ಅವ್ರು ಏನಂತಂದ್ರೆ ಈ ದೇಶದ ಸ್ವಾಸ್ಥ್ಯವನ್ನು ಹಾಳು ಮಾಡ್ಬೇಕು ಇಲ್ಲಿ. ಇದನ್ನ ಹೇಳ್ತಾರೆ ಅಲ್ಲಿ ಬಿಜೆಪಿಯವರು ಅಶ್ಲೀಲ ವಿಡಿಯೋ ಕಳಿಸಿ ರಾಜಕೀಯ ಮಾಡ್ತಾರೆ ಅಂತ ಹೇಳಿ. ಇವತ್ತು ಜಾರ್ಖಂಡ್ ಅಲ್ಲಿ ಏನಾಕಿ, ಇವತ್ತು ಒಬ್ಬ ಮಾಧ್ಯಮ ವಕ್ತಾರನ್ನು ಇವತ್ತು ಬಿಟ್ಟು ಹೊರಬಂದಿದ್ದಾರೆ. ಇವತ್ತಲ್ಲಿ 5 ದಿವಸ 6 ದಿವಸಗಳ ಕಾಲ ಕೂಡ ಹಾಕೊಂಡು ಅವಳು ಅತ್ಯಾಚಾರ ಮಾಡಿ ಅಲ್ಲಿ ಅವಳು ಲೈಂಗಿಕ ಹಿಂಸೆಯನ್ನು ಕೊಟ್ಟು ಇವತ್ತು ಹೊರಬಂದಿದ್ದಾಳೆ ಇವತ್ತಲ್ಲಿ. ಇದು ಕಾಂಗ್ರೆಸ್ ಸಂಸ್ಕೃತಿ. ಇದು ನಮ್ಮ ಸಂಸ್ಕೃತಿ ಏನು ಅಂತ ಅಂದ್ರೆ ಹೆಣ್ಮಕ್ಳು ರಕ್ಷಣೆ ಮಾಡಬೇಕು ನಮ್ಮ ಸಂಸ್ಕೃತಿ. ನಾವೇಂದ್ರೆ ಆ ಒಂದು ಹೀನ ಕೆಲಸಕ್ಕೆ ಹೋಗಿದ್ರೆ ನಾನು ಇಷ್ಟು ಹೀನ ಸೋಲ್ತಿತ್ತಿಲ್ಲ ನನ್ನಲ್ಲಿ. ಸರ್ ಈ ಬಿಡುಗಡೆ ಎಷ್ಟು ಮಾಡಿದೀನಿ ಅಷ್ಟು ನಿಮ್ಗೆ ಕಳ್ಸಿಕೊಡ್ತೀನಿ ನಿಮ್ಗೆ ಅಲ್ಲಿ ಬೇಕಂತ ಅಂದ್ರೆ. ಅಲ್ಲ ಏನೇಳಿ, ಇಲ್ಲ ನಾವು ಪೂರ್ತಿ ಬಿಡುಗಡೆ ನೀವೇ ಮಾಡಕ್ಕಾಗಲ್ಲ ಸರ್, ಅದು ಯಾಕೆ ಅಂತ ಅನ್ನೋದು ಸಿಬಿಐ ಗೊತ್ತು. ಸರ್ ಈಗ ಒಂದು ನಾನು ಕೊಟ್ಟಿರುವಂತ ಆಡಿಯೋನ ಪೂರ್ತಿ ಬಿಟ್ರೆ ಯಾಕೆ ಒಂದ್ಸರಿ ಸರ್ ಸ್ನೇಹಿತರೆ ಒಂಚೂರು ಅಲ್ಲ ಒಂದ್ ನಿಮಿಷ ಕೇಳಿ ಸ್ವಲ್ಪ ಪ್ರಾಬ್ಲಮ್ ಅದಕ್ಕೆ ಹೇಳ್ಬಿಟ್ಟಿಲ್ಲ ಪ್ರಾಬ್ಲಮ್ ಹೇಗೆ ಹೇಳ್ತೀನಿ ನಾನು ಯಾಕೆ ಸರ್ 2:37 ಟೋಟಲಿ ಟೋಟಲಿ 2:37 ಮೂರು ಜನದಿದೆ ಇದು ಹೇಳ್ತೀನಿ ನಿಮ್ಗೆ ಅಲ್ಲಿ ಯಾಕೆ ಮಾತನ್ನ ಬಿಡುಗಡೆ ಮಾಡ್ತಾರೆ ಅಂತಾರೆ. ಈಗಾಗಲೇ ಪೆಟ್ರೋಲ್ ರೇವಣ್ಣನ ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ, ಪೆಟ್ರೋಲ್ ರೇವಣ್ಣನ ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. ಇವತ್ತು ಯಾವ್ದೋ ಒಂದು ನಟಿದು ಮೂವಿ ಬಂದಿದೆ ಬಿಡುಗಡೆ ಮಾಡಿದ್ರೆ ಅದರಲ್ಲೂ ಕೂಡ ಮಿಕ್ಸಿಂಗ್ ಆಗಿದೆ ಅಂದ್ರೆ ಏನೋ ಮಾತಾಡಂತಲ್ಲ, ಅದು ಮಾಡಿದಾಫಿಂಗ್ ಏನೋ ಮಾಡಿದಾರೆ. ಸೊ ಹಾಗಾಗಿ ಆ ಕಾರಣದಿಂದ ಈ ವಿಡಿಯೋ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360° ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.